ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ JDS ಕಾರ್ಯಕರ್ತರ ಆಕ್ರೋಶದ ಕಟ್ಟೆಯೊಡೆದಿದೆ. ನಿನ್ನೆ ದೇವರಾಜಗೌಡರು ಪ್ರೆಸ್ ಮೀಟ್ ಮಾಡಿ ನೇರ DCM DK ಶಿವಕುಮಾರ್ರ ಮೇಲೆ ಆರೋಪ ಮಾಡ್ತಿದ್ದ ಹಾಗೆ ಇದೆಲ್ಲದಕ್ಕೂ ಸೂತ್ರಧಾರ ಕಥಾನಾಯಕ DK ಶಿವಕುಮಾರ್ ಅಂತ ನೇರ ಆರೋಪ ಮಾಡಿ ಅದಕ್ಕೆ ಸಾಕ್ಷಿ ಅನ್ನೋ ಹಾಗೆ ಒಂದಷ್ಟು ಆಡಿಯೋವನ್ನು ಕೂಡ ತುಣುಕನ್ನು ಬಿಟ್ಟಿದ್ರು. ಇದರಿಂದ JDS ಕಾರ್ಯಕರ್ತರ ಆಕ್ರೋಶದ ಕಟ್ಟೆಯೊಡೆದಿದೆ. ಸೊ ಹಾಸನದಲ್ಲಿ ಬೃಹತ್ ಸ್ವರೂಪದ ಪ್ರತಿಭಟನೆ ನಡೀತಾ ಇದೆ, ಅದರ ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. JDS ಕಾರ್ಯಕರ್ತರು ವ್ಯಾಪಕವಾದಂಥ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಹಾಸನದಲ್ಲಿ ಇಷ್ಟೆಲ್ಲ ಏನು ನಡೆದು ಹೋಯ್ತಲ್ಲ, ಇದೆಲ್ಲದರ ಹಿಂದೆ ಇರೋದು ಯಾರು? ಉಪಮುಖ್ಯಮಂತ್ರಿ DCM DK ಶಿವಕುಮಾರ್ ಅನ್ನೋ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. DCM ಪ್ರತಿಕೃತಿಯನ್ನು ದಹಿಸಿ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಮೆರವಣಿಗೆ ಮೂಲಕ ಪ್ರೊಟೆಸ್ಟ್ನಲ್ಲಿ ಹೋಗಿ ಅಲ್ಲೂ ಕೂಡ ಪ್ರತಿಭಟಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಆ ಮೂಲಕ ಯಾರು ಇದರ ಹಿಂದೆ ಇದ್ದಾರೆ, ಇಷ್ಟೆಲ್ಲವನ್ನ ಮಾಡಿಸಿರೋವಂಥವ್ರು ಇದ್ದಾರಲ್ಲ, ಕಥಾನಾಯಕ ಮಹಾನಾಯಕ ಅಂತೆಲ್ಲ ಅವರಿಗೆ ಬಿರುದುಗಳನ್ನು ಕೊಟ್ಟಿದ್ದಾರೆ ಈಗಾಗಲೇ, ಅವ್ರ ವಿರುದ್ಧ ಕ್ರಮ ಆಗಬೇಕು ಈ ಪ್ರಕರಣದಲ್ಲಿ ಅನ್ನುವಂಥದ್ದನ್ನು JDS ಕಾರ್ಯಕರ್ತರು ಆಗ್ರಹಿಸ್ತಾ ಇರೋದು. ನೀವು ಗಮನಿಸಿದ್ರೆ ಈ ಪ್ರಕರಣ ಬಯಲಿಗೆ ಬಂದ ಮೇಲೆ JDS ಕಾರ್ಯಕರ್ತರು ಅಥವಾ ನಾಯಕರು ಹೆಚ್ಚಾಗಿ ಇದ್ರ ಬಗ್ಗೆ ಏನು ಮಾತಾಡ್ತಿರ್ಲಿಲ್ಲ ಅಥವಾ ಪ್ರತಿಭಟಿಸಿಯೂ ಇರಲಿಲ್ಲ, ಎಲ್ಲಿವರೆಗೆ ನಿನ್ನೆ ರಾತ್ರಿ ಪ್ರೆಸ್ ಮೀಟ್ ನಡೆಯೋವರೆಗೆ. ಬಟ್ ನಿನ್ನೆ ಇದರ ಹಿಂದೆ ಏನು ಕುತಂತ್ರ ಇದೆ, ಷಡ್ಯಂತ್ರ ಇದೆ, ಇದು ರಾಜಕೀಯ ಪ್ರೇರಿತ, ಇದೊಂದು ಪಿತೂರಿ ನಡೆಸಿ ವೆಲ್ ಪ್ಲ್ಯಾನ್ಡ್ ಮಾಡಿ ಈ ಕೇಸನ್ನು ಈ ರೀತಿಯಾಗಿ ಸ್ವರೂಪಕ್ಕೆ ತಂದಿರೋದು ಅನ್ನುವಂಥ ಆರೋಪ ಬರ್ತಿದ್ದ ಹಾಗೆ ಕಾಂಗ್ರೆಸ್ ಸರ್ಕಾರದ ಮೇಲೆ, SIT ತನಿಖೆ ಮೇಲೆ, DK ಶಿವಕುಮಾರ್ರ ಮೇಲೆ ಆರೋಪಗಳನ್ನು ಮಾಡ್ತಿದ್ದ ಹಾಗೆಯೇ JDS ಕಾರ್ಯಕರ್ತರ ಆಕ್ರೋಶ ಎಲ್ಲೆ ಮೀರಿದೆ. ಸೊ ಆ ಪ್ರತಿಭಟನೆ ಯಾವ ಸ್ವರೂಪ ಪಡ್ಕೊಂಡಿದೆ ಅನ್ನೋದನ್ನು ನೀವು ದೃಶ್ಯಗಳಲ್ಲಿ ಕೂಡ ನೋಡಬಹುದು. ಹೇಮಾವತಿ ಪ್ರತಿಮೆ ಬಳಿಯಿಂದ ಈ ಪ್ರತಿಭಟನಾ ರ್ಯಾಲಿ ಆರಂಭ ಆಗಿ ಜಿಲ್ಲಾಧಿಕಾರಿ ಕಚೇರಿವರೆಗೂ ಕೂಡ ಸಾಗಿ ಬರ್ತಾ ಇದೆ. ಪ್ರತಿಭಟನೆಯ ಉದ್ದಕ್ಕೂ ಕೂಡ ಘೋಷಣೆಗಳನ್ನು, ಧಿಕ್ಕಾರಗಳನ್ನು JDS ಕಾರ್ಯಕರ್ತರು ಕೂಗ್ತಾ ಇದ್ದಾರೆ. ರಾಜಕಾರಣ ಮಾಡಬೇಕು, ಆದರೆ ಇಂಥ ನೀಚ ಮಟ್ಟಕ್ಕಿಳಿದು ರಾಜಕಾರಣವನ್ನು ಮಾಡಬಾರ್ದು ಅಂತ ಹೇಳಿ DK ಶಿವಕುಮಾರ್ ವಿರುದ್ಧ ಪೋಸ್ಟರ್ಗಳನ್ನು ಅಂಟಿಸಿದ್ದಾರೆ, ಪ್ರತಿಕೃತಿಗಳನ್ನು ದಹಿಸ್ತಾ ಇದ್ದಾರೆ, ಧಿಕ್ಕಾರಗಳನ್ನು ಕೂಗ್ತಾ ಇದ್ದಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ JDS ಪಕ್ಷವನ್ನು ಮುಗಿಸೋದಕ್ಕೆ, ದೇವೇಗೌಡರ ಕುಟುಂಬವನ್ನು ಟಾರ್ಗೆಟ್ ಮಾಡಿಕೊಂಡು ಈ ರೀತಿಯಾದಂಥ ಹುನ್ನಾರವನ್ನು ಮಾಡ್ತಾ ಇದೆ ಅಂತ ಹೇಳಿ, ಇಷ್ಟು ದಿನ ಪ್ರಕರಣದಲ್ಲಿ ಏನಾಗ್ತಾ ಇದೆ, SIT ತನಿಖೆ ಯಾವ ದಿಕ್ಕಿನಲ್ಲಿ ಸಾಕ್ತಾ ಇದೆ, ಎಲ್ಲವನ್ನು ಗಮನಿಸಿಕೊಂಡು ಸುಮ್ಮನೆ ಇದ್ದಂಥ JDS ಕಾರ್ಯಕರ್ತರು ಇವತ್ತು ಸುಮ್ಮನೆ ಕೂರಲಿಲ್ಲ. ಬೆಳಗ್ಗೆಯಿಂದಲೇ ರಸ್ತೆಗಿಳಿದು ಬೆಂಗಳೂರು ಸೇರಿದಾಗೆ ವಿವಿಧ ಭಾಗಗಳಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಹಾಸನದಲ್ಲಿ ಅದು ಬಹಳ ತೀವ್ರ ಸ್ವರೂಪವನ್ನು ಪಡೆದುಕೊಂಡಿದೆ. ಹಾಸನ JDSನ ಭದ್ರಕೋಟೆ, ಅದೇ ಹಾಸನದಲ್ಲಿ ಇಷ್ಟೆಲ್ಲ ಪ್ರಹಸನಗಳು ನಡೆದು ಹೋಗಿದೆ. ಈ ಬಾರಿ ಮೊದಲ ಹಂತದ ಮತದಾನ ನಡೆದಾಗ ಮೊದಲ 14 ಕ್ಷೇತ್ರಗಳಿಗೆ 21 ತಾರೀಕಿನಿಂದ ಇದೆಲ್ಲ ಆರಂಭ ಆಯಿತು. ಇನ್ನೇನು ಚುನಾವಣೆಯ ಮತದಾನ ಮುಗಿತು ಹಾಸನದಲ್ಲಿ ಅಂತಿದ್ದ ಹಾಗೆಯೇ ಈ ಪ್ರಕರಣ ಹೆಚ್ಚೆಚ್ಚು ಮುನ್ನೆಲೆಗೆ ಬರ್ತಾ ಹೋಯಿತು. ಅದಾದ ಮೇಲೆ ನಿನ್ನೆವರೆಗೂ ಕೂಡ SIT ತನಿಖೆ, ಅದಕ್ಕೂ ಮುಂಚೆ ರೇವಣ್ಣ ಅವರ ಬಂಧನ, ಎಲ್ಲವನ್ನೂ ಕೂಡ JDS ಕಾರ್ಯಕರ್ತರು ಮೌನದಿಂದ ನೋಡ್ತಾ ಬಂದರು. ಆದರೆ ಇವತ್ತು ಅವರ ಪ್ರತಿಭಟನೆಯ ಸ್ವರೂಪ ನೋಡ್ತಾ ಇದ್ರೆ ಎಷ್ಟು ಆಕ್ರೋಶ ಇದೆ JDS ಕಾರ್ಯಕರ್ತರಿಗೆ ಅನ್ನುವಂಥದ್ದು ಅದರಿಂದ ಗೊತ್ತಾಗ್ತಾ ಇದೆ. ನಿನ್ನೆ ದೇವರಾಜೇಗೌಡರು BJPಯ ಮುಖಂಡ ವಕೀಲರು ಸುದ್ದಿಗೋಷ್ಠಿಯನ್ನು ನಡೆಸಿ ಮಾಡಿದಂಥ ಆರೋಪಗಳ ನಂತರದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳು ಇದೆಲ್ಲ, ಬೆಂಗಳೂರು ಸೇರಿದ ಹಾಗೆ ಬೇರೆ ಬೇರೆ ಕಡೆಗಳಲ್ಲಿ DKಶಿಗೆ ಸಂಬಂಧಪಟ್ಟಂತಹ ಪೋಸ್ಟರ್ಗಳು ರಾತ್ರೋರಾತ್ರಿ ಅಂಟಿಸಲ್ಪಟ್ಟಿವೆ, ರಾರಾಜಿಸ್ತಾ ಇವೆ ಗೋಡೆ ಗೋಡೆಗಳ ಮೇಲೆ, ಗಲ್ಲಿ ಗಲ್ಲಿಗಳಲ್ಲಿ, ಬೆಂಗಳೂರಲ್ಲೂ ಕೂಡ. ಹಾಸನ, ರಾಮನಗರ, ಮಂಡ್ಯ, ಬೆಂಗಳೂರು 4 ಕಡೆಗಳಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆಯ ದೃಶ್ಯಗಳು ಒಟ್ಟಿಗೆ ನೀವು News First ನ ಸ್ಕ್ರೀನ್ ಮೇಲೆ ಗಮನಿಸಬಹುದು. ಬೆಂಗಳೂರಿನಲ್ಲೂ ಕೂಡ ಬೃಹತ್ ಪ್ರತಿಭಟನೆ ನಡೆಸಿದ್ರು ಇವತ್ತು JDS ಕಾರ್ಯಕರ್ತರು, ಕುಮಾರಸ್ವಾಮಿ ಅವರು ಪ್ರೆಸ್ ಮೀಟ್ ಮಾಡೋದಕ್ಕೂ ಮುಂಚೆ. ಮಂಡ್ಯದಲ್ಲೂ ಕೂಡ ಇದೇ ಪ್ರಕರಣವನ್ನು ಖಂಡಿಸಿ ಈಗ ಇದರ ಹಿಂದೆ ಯಾರಿದ್ದಾರೆ ಅವರ ವಿರುದ್ಧ ಸೂಕ್ತ ಕ್ರಮ ಆಗಬೇಕು, SIT ತನಿಖೆ ನ್ಯಾಯಸಮ್ಮತವಾಗಿ ನಡೀತಾ ಇಲ್ಲ ಅಂತೇಳಿ ಅಲ್ಲೂ ಕೂಡ ಜೋರು ಪ್ರತಿಭಟನೆಯನ್ನು ನಡೆಸಿದ್ರು. ಹಾಸನದಲ್ಲಂತೂ ಪ್ರತಿಭಟನೆ ಬಹಳ ಜೋರಾಗಿ ನಡೀತಾ ಇದೆ. ಈ ಕ್ಷಣದವರೆಗೂ ಕೂಡ ಜಿಲ್ಲಾಧಿಕಾರಿಗಳ ಕಚೇರಿಯನ್ನು ತಲುಪ್ತಾ ಇದೆ ಪ್ರತಿಭಟನಾ ರ್ಯಾಲಿ. ಪ್ರತಿಭಟನೆಯುದ್ದಕ್ಕೂ ಕೂಡ ರಾಜ್ಯ ಸರ್ಕಾರದ ವಿರುದ್ಧ, ಉಪಮುಖ್ಯಮಂತ್ರಿ DK ಶಿವಕುಮಾರ್ ವಿರುದ್ಧ, ಇದೆಲ್ಲ ರಾಜಕೀಯ ಷಡ್ಯಂತ್ರವನ್ನು ನಡೆಸಿರುವಂಥವ್ರ ವಿರುದ್ಧ ಧಿಕ್ಕಾರಗಳನ್ನು ಕೂಗ್ತಾ JDS ಕಾರ್ಯಕರ್ತರು ರೊಚ್ಚಿಗೆದ್ದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ರಾಮನಗರದಲ್ಲೂ ಕೂಡ ಅಷ್ಟೇ, ರಸ್ತೆ ತಡೆದು ಪ್ರತಿಭಟಿಸಿದ್ದಾರೆ. DK ಶಿವಕುಮಾರ್ರ ಪ್ರತಿಕೃತಿಯನ್ನು ದಹಿಸಿ ಅಲ್ಲಿ JDSನ ಕಾರ್ಯಕರ್ತರು ತೀವ್ರತರನಾದ ಆಕ್ರೋಶವನ್ನು ಹೊರಹಾಕಿದ್ದಾರೆ. ನಿನ್ನೆಯವರೆಗೂ ಒಂದು ಸ್ವರೂಪದಲ್ಲಿತ್ತು ಈ ಪ್ರಕರಣ ಮತ್ತು ಅದಕ್ಕೆ ಪಕ್ಷದವರಾಗಲಿ ಜನರಾಗಲಿ ಪ್ರತಿಕ್ರಿಯಿಸ್ತಿದ್ದಂಥ ರೀತಿ, ಬಟ್ ನಿನ್ನೆಯ ಬೆಳವಣಿಗೆಗಳ ನಂತರ ಇವತ್ತು ಬೇರೆಯ ಚಿತ್ರಣ ನೋಡಲಿಕ್ಕೆ ಕಾಣಸಿಗ್ತಾ ಇದೆ. ಕಾಂಗ್ರೆಸ್ನವರಾಗಲಿ ಅಥವಾ ಮುಖ್ಯಮಂತ್ರಿಗಳು, ಖುದ್ದು DCM DK ಶಿವಕುಮಾರ್ ಈ ಎಲ್ಲ ಬೆಳವಣಿಗೆಗಳಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ನಿನ್ನೆ ಅವರ ಮೇಲೆ ಆರೋಪಗಳು ಕೇಳಿಬಂದಾಗ DK ಶಿವಕುಮಾರ್ ಒಂದು ಮಾಧ್ಯಮ ಪ್ರಕಟಣೆಯನ್ನು ಹೊರಡಿಸಿ ಅದಾದಮೇಲೆ ಒಂದು ಹೇಳಿಕೆಯಲ್ಲಿ ಅವರ ಉತ್ತರ ಕೊಟ್ಟು ಅಷ್ಟಕ್ಕೆ ಸುಮ್ಮನಾಗಿದ್ದಾರೆ.
ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.